ಎಷ್ಟು ಚೆನ್ನಾಗಿದೆ ಈ ಸ್ಯಾರಿ, ಸಾನೆ ಚೆನ್ನಾಗದಲ್ವಾ? ಕೆಂಪು ಮುಖಕ್ಕೆ ಕೆಂಪು ಸೀರೆ ಉಟ್ಕೊಂಡ್ರೆ ಜೇಡ್ರು ಬಲೆ ಸಿನಿಮಾದ ಜಯಂತಿ ತರ ಕಾಣ್ತೀವಿ. ಸುಮ್ಮನೆ ಎಷ್ಟು ಚೆನ್ನಾಗಿದೆ ರೀ, ನಾನೇ ಇಟ್ಕೊಳ್ತೀನ್ರಿ. ಇಟ್ಕೊಳಕಲ್ಲ ಕಣೆ, ಉಟ್ಕೊಳ್ಳೋದು. ಈ ಸೀರೆ ಏನಾದ್ರು ನೀನ್ ಮೈ ಉಟ್ಕೊಂಡ್ಬಿಟ್ರೆ ನಂಜುಂಡಿ ಕಲ್ಯಾಣದ ಮಹಾರಾಷ್ಟ್ರಿ ಕಣ್ಣಂಗ್ ಕಾಣ್ತೀಯ ಕಣೆ. ನಿನಗೋಸ್ಕರ ಈ ಇಂದಿರಾ ಗಾಂಧಿ ಸೀರೆ ತಂದೀವಿ ತಗೋ. ಒಳ್ಳೆ ಕೆಲಸ ಮಾಡಿದೆ ಕಣಪ್ಪ. ಈ ತಾಯಿ ಸೀರೆ ಉಟ್ಕೋಬೇಕು ಅಂತ ಸ್ಯಾನೆ ದಿನದಿಂದ ಆಸೆ ಇಟ್ಕೊಂಡಿದ್ದೆ ಕಣ. ಲೀಲಾ, ಈ ಸೀರೆ ನೀನು ಉಟ್ಕೊಂಡ್ರೆ ಇರ್ಕೇಸ ಸಿನಿಮಾದಲ್ಲಿ ಲೀಲಾವತವ ಕಂಡಾಗಿ ಕಾಣ್ತಿ ಕಣೆ. ಅಪ್ಪ, ನಿಮ್ಗೋಸ್ಕರ ಈ ರೇಷ್ಮೆ ಬಟ್ಟೆ ತಂದಿತ್ತು. ಈ ರೇಷ್ಮೆ ಇದನ್ನ ಮೈ ಮೇಲೆ ಹಾಕೊಂಡ್ರೆ ಮೈಯೆಲ್ಲ ಕಳ್ತಾ ಬರ್ತದೆ ಕಂಡ್ಲ. ಇದನ್ನ ಯಾಕೆ ತಗೊಂಬಂದೆ? ಅಯ್ಯಯ್ಯಯ್ಯ, ಗಾಂಧಿ ಭಕ್ತ ಅಂತ ಇಡೀ ಊರಿಗೆ ಗೊತ್ತೈತೆ. ಏನೋ ಮಗ ಪಿರಿ ತಂದ ತಂದೈತೆ. ಅಯ್ಯೋ, ಸುಮ್ನೆ ಉಟ್ಕೋಬಾರ್ದ, ಕೆಡ್ತಾ ಮನೆಗೆ ಬಿಸಾಡಿದ್ರಾಯ್ತು. ಅಷ್ಟೇ, ನಿಮ್ಗೆ ಇಷ್ಟವಾದ ಬಣ್ಣದ ಸೀರೆನೇ ಅಣ್ಣಗೆ ಹಾಕೊಂಡವನೆ. ಸೀರೆ ಉಟ್ಕೊಂಡ್ರೆ ನೀವು ಅಣ್ಣ ಸಿನಿಮಾದ ಭಾರತಿ ತರ ಕಾಣ್ತೀರಾ. ಬೈರ ನನ್ಗೆ ಒಂದಪ್ಪ ಸಫಾರಿ ಡ್ರೆಸ್ ಹಾಕೊಬೇಕು ಅಂತ ಆಸೆ ಕಂಡ್ಲ. ಬಿಡ್ತಾನಲ್ಲ, ಅದೆಲ್ಲ ಪೋಲಿಂಗ್ ಪುಡಾರಿಗಳು ಹಾಕೋ ಡ್ರೆಸ್ಸು. ಸರಿಯಾಗಿ ಬೆಳೆದೇಕಲ್ಲ ಬೈರ. ಉಟ್ಕೊಂಡ್ರೆ ಮುಡುಪಾಗಿ, ಹೊತ್ಕೊಂಡ್ರೆ ಬದುಪಾಗಿ. ಈ ಚಟ್ಟಿ ಪಂಚೆ ಮುಂದೆ ಬೇರೆ ಯಾವ ಡ್ರೆಸ್ ಇಲ್ಲ ಕಲ್ಲ. ಆದಷ್ಟು ಬೇಗ ಈ ಮನೆ ಸೊಸೆ ಆಗೋ ವರಪ್ರಾಪ್ತರಸ್ತು. ದೇವರು ಚೆನ್ನಾಗಿ ಮಾಡ್ಲಿ ಕಣವ. ಸೀತಾ, ನೋಡಿದ್ಯಾ ನಮ್ಮ ಕಾವೇರಿ ಸೌಂದರ್ಯನ? ಆ ಬೇಲೂರು ಶಿಲಾ ಬಾಳಿಕೆ ನಾಶಬೇಕು ಆಗಿದ್ದಾಳೆ. ಸಾಕು ಸುಮ್ಮನೆ ದೃಷ್ಟಿ ತಗೊಳ್ತು ಆಗಂತೀಯ ಕಾವೇರಿ? ಚೆನ್ನಾಗಿದೆಯಲ್ವಾ? ಮಾತಾಡೋ ಮುತ್ತೂರುತ್ತಲ್ಲಿ ನೋಡಿದ್ಯಾ ನೀನ್ ಚಿನ್ನ ಬೊಂಬೆನ ಮಿಣಿ ಮಿಣಿ ಅಂತ ಮಿಕ್ಸಕ್ ಬಂದ್ರೆ ಈ ಮನೇನ. ಆದ್ರೂ ರಾಮ, ಕಾವೇರಿ ಯಾಕೋ ಬಡಕ್ಲಾದ ಕಾಣಕ್ಕಿಲ್ಲ. ಆಗಂತೀಯ? ಹೌದು ಕಣಜಿ, ನೀವ್ ಹೇಳ್ದಂಗೆ ಕಾವೇರಿ ವೀಕ್ ಆಗಿದ್ದಾಳೆ. ಆದ್ರೆ ಇಲ್ಲಿ ನೋಡು ಅವ್ರ ದೆಸೆಯಿಂದ ನಮ್ ಚಿಕ್ಕಪ್ಪ ಹೇಗೆ ವೀಕ್ ಆಗಿದ್ದಾರೆ ಅಂತ. ಅದಕ್ಕೆ ಬೇಗ ಇವ್ರು ಮದ್ವೆ ಮಾಡಿ ಮುಗಿಸ್ಬಿಡೋಣ, ಏನಂತೀಯ? ಅಣ್ಣ, ನಿನ್ ಮಗ ತುಂಬಾ ಮುಂದುವರೆದವನೆ. ನನಗಿಂತ ಮೊದ್ಲು ಇದೊಂದೇ ಮದುವೆ ಮಾಡಿ ಮುಗಿಸ್ಬಿಡ್ಬೇಕು, ಹೇಳ್ತೀರಾ? ಇಬ್ಬರು ಮದ್ವೆನೂ ಒಂದೇ ಚೌಟಲ್ಲಿ ಒಟ್ಟಿಗೆ ಮಾಡಿ ಮುಗಿಸ್ಬಿಡೋಣ ಬಿಡ್ರು. ಇನ್ನು 3 ತಿಂಗಳು ಕಣವ. ಪ್ರಾಣಿಕಿ ಮದ್ವೆ ನಡೆಯಕ್ಕಿಲ್ಲ ರಾಮ. ಕರ್ದಂಗೆ ನೀರು ಕುಡ್ದಂಗೆ ಕುಡಿದು ಬೆಣ್ಣೆ ತುತ್ತಲ್ಲಿ ತೇಲಾಡಿ ಇಂಗ್ಲೀಷರ್ ಗುಂಡೆಟ್ಗೂ ಸಾಯ್ದಾರೋ ನಿಮ್ಮಪ್ಪ ಸದ್ದಿ ಸಾಯಕ್ಕಿಲ್ಲ ಮಗನೇ. ಹಾಗೆ ಇದ್ದಿದ್ಲಾಗ ನನಗೆ ಬೇಕಿರೋ ಕನ್ಸ್ಕೊಂಡ ನೋಡ್ತಾ ಇದ್ದೆ. ಈ ಜೀವ ಯಾಕೋ ಉಳಿಯಕ್ಕಿಲ್ಲ ಅನಿಸ್ತಿತ್ತಪ್ಪ. ಯಾಕವ್ವ ಯಾವತ್ತೂ ಕರೋಳು ಇವತ್ತು ಈಗ ಮಾತಾಡ್ತಿದ್ಯಾ? ಜೀವಕ್ಕೇನಾದ್ರು ಆದಿತ್ಯನೋ ಅಂತ ಮಗನೇ. ಬಿಡ್ತವನು ನನ್ನ ಮಗ ರಾಮ ನೆಟ್ಟಿರೋ ತೆಂಗಿನ ಮರ ಬುಡ ಅಲ್ಲಾಡೋ ತನಕ ಬದುಕಿರ್ತೀಯ ಕಣೆ. ಅಪ್ಪ, ಏನಪ್ಪ ನೀವಿಬ್ರು ವರ್ಷಕ್ಕೊಂದ್ಸಲ ಹಬ್ಬ ಇಟ್ಕೊಂಡು ನೀವಿಬ್ರು ಹೀಗೆ ಮಾತಾಡ್ತಿದ್ದೀರಾ? ನೀವಿಬ್ಬರು ಹೆಚ್ಚು ಕಮ್ಮಿ ಆದ್ರೆ ನಾವು ಸುಮ್ಮನೆ ಬಿಟ್ಬಿಡ್ತೀವಾ? ನಿನ್ಗೋಸ್ಕರ ನನ್ನ ಆಸ್ತಿನ ಆಯಸ್ಸನ್ನ ಗಾಳಿ ಎರೆದ್ಬಿಡ್ತೀನಿ. ನನ್ನ ಅರ್ಥ ಮಾಡ್ಕೊಳ್ರು. ಬೇರ್ ಬತ್ತಿ ಬೀಳ್ತಾರೋ ಮುದಿ ಮರ ಕಂಡ್ರಪ್ಪ. ನಾನು ನನ್ನ ಸಂಕಟವ ನಿಮ್ಗೆ ಹೆಂಗೆ ಹೇಳ್ಕೊಳ್ಳಿ? ಕಾವೇರಿ ಮಧ್ಯೆನ ನನ್ನ ಕಣ್ಮುಂದೆ ನೋಡ್ಬೇಕು ಅನ್ನೋ ನನ್ನ ಆಸೆ ಕಂಡ್ರು. ಅವ್ವ, ನೀನು ಅನ್ಕೊಳ್ಳೋದೇನೂ ಆಗಕ್ಕಿಲ್ಲ ಕಣವ. ಮೊಮ್ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳು ಎಲ್ಲರಿಗೂ ಕಾಣ್ತೀಯ, ನೋಡ್ತೀಯ. ಆ ನಂಬಿಕೆ ನನಗಿದೆ.
ನಿನ್ನ ಆಸೆನ ನಾನು ಈಡೇರಿಸ್ತೀನಿ.